ಹಾಯ್ ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಹಂಸಸ್ ಕಿಚನ್ ಚಾನಲ್. ಇವತ್ತಿನ ರೆಸಿಪಿ ಬಂದು ಶುಂಠಿ ಕಷಾಯ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಶುಂಠಿ ಕಷಾಯ ಹೇಗೆ ಮಾಡೋದು ಅಂತ ಗೊತ್ತಿರುತ್ತೆ. ಬನ್ನಿ ಇದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಈಗ ಇದಕ್ಕೆ 1 ಗ್ಲಾಸ್ ಅಷ್ಟು ನೋಡಿ, ಈ ಗ್ಲಾಸ್ ಅಷ್ಟು ಹಾಲು ಹಾಕೋತಾ ಇದ್ದೀನಿ. ಇದರ ಒಂದು ಮುಕ್ಕಾಲು ಭಾಗ. ಎಷ್ಟು ಪ್ರಮಾಣದಷ್ಟು ಹಾಲು ತಗೊಂಡಿರ್ತೀರೋ ಅಷ್ಟೇ ನೀರು ಕೂಡ ಹಾಕೊಳ್ಬೇಕು. ಯಾಕಂದರೆ ಈ ಕಷಾಯ ತುಂಬ ಗಟ್ಟಿಯಾಗಿರಬಾರ್ದು, ಸ್ವಲ್ಪ ತೆಳ್ಳಗಿರಬೇಕು. ಅದಕ್ಕೋಸ್ಕರ ಈಗ ಹಾಲು ಜೊತೆಗೇನೆ ನಾನು ಇಲ್ಲಿ ಸಕ್ಕರೆ ಹಾಕೋತಾ ಇದ್ದೀನಿ, 3 ಸ್ಪೂನ್ ಆಗೋಷ್ಟು. ನೀವು ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ಯೂಸ್ ಮಾಡ್ಕೊಳ್ಬೋದು. ಬಟ್ ಒಬ್ಬೊಬ್ರು ಹೇಳ್ತಾರೆ ಬೆಲ್ಲ ಹಾಕ್ಕೊಂಡ್ರೆ ಹಾಲು ಒಡೆದೋಗುತ್ತೆ ಅಂತ. ಅದಕ್ಕೋಸ್ಕರ ನಾನಿಲ್ಲಿ ಸಕ್ಕರೆ ಹಾಕೋತಾ ಇದ್ದೀನಿ. ಈಗ ಇದನ್ನ ಒಂದು ಕುದಿ ಬರೋ ತನಕ ಇದನ್ನ ಕ್ಲೀನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕುದಿ ಬರ್ತಾ ಇರ್ಬೇಕಾದ್ರೆ ನಾನಿಲ್ಲಿ 1/2 ಇಂಚ್ ಆಗೋಷ್ಟು ಶುಂಠಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಹಾಕೋತಾ ಇದ್ದೀನಿ. ಒಂದು 1/2 ಸ್ಪೂನ್ ಅಷ್ಟು ಧನಿಯಾ ಬೀಜ, 1/4 ಸ್ಪೂನ್ ಅಷ್ಟು ಮೆಣಸು, 1/4 ಸ್ಪೂನ್ ಅಷ್ಟು ಅರಿಶಿನ. ನೋಡಿ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೋಲ್ಡು, ಕೆಮ್ಮು, ತಲೆನೋವು ಇದ್ರೂ ಕೂಡ ಸರಿ ಹೋಗುತ್ತೆ, ಕಮ್ಮಿ ಆಗುತ್ತೆ. ಈ ಕಷಾಯನ ತುಂಬ ಹೀಟ್ ಇರೋರಿಗೆ ಕೊಡಬೇಡಿ. ಬಿಕಾಸ್ ಯಾಕೆ ಅಂದರೆ ಶುಂಠಿ ಕೂಡ ಹೀಟು, ಮೆಣಸು ಕೂಡ ಹೀಟು. ಅದಕ್ಕೋಸ್ಕರ ತುಂಬ ಕೋಲ್ಡ್ ಆಗಿರೋರಿಗೆ ಮಾತ್ರ ಈ ಕಷಾಯ. ಹೀಟ್ ಆಗಿರೋರು ಈ ಕಷಾಯನ ಕುಡಿಬೇಡಿ, ಇನ್ನೂ ತುಂಬ ಹೀಟ್ ಆಗುತ್ತೆ. ನಾನಿಲ್ಲಿ ಶುಂಠಿನ ಮತ್ತು ಮೆಣಸನ್ನ ಹಾಗೆ ಹಾಕೊಂಡಿದ್ದೀನಿ, ಜಜ್ಜಿ ಹಾಕೊಂಡಿಲ್ಲ. ಯಾಕೆ ಅಂದರೆ ಸೊ ಆ ಫ್ಲೇವರು ಲೈಟಾಗಿ ಇಟ್ಕೊಳ್ಳೋದಕ್ಕೆ. ನಾವೇನಾದರೂ ಜಜ್ಜಿ ಹಾಕಿದ್ರೆ ಆ ಫ್ಲೇವರು ತುಂಬಾ ಅಬ್ಸರ್ವ್ ಆಗುತ್ತೆ. ಸೊ ಆವಾಗ ಹೀಟ್ ತುಂಬಾ ಆಗುತ್ತೆ. ಅದಕ್ಕೋಸ್ಕರ ನಾನು ಹಾಗೆ ಹಾಕಿದ್ದೀನಿ. ನಿಮ್ಗೇನಾದರೂ ತುಂಬ ಕೋಲ್ಡ್ ಆಗಿದ್ರೆ ಇದನ್ನ ಜಜ್ಜಿ ಹಾಕೊಳ್ಳಿ, ಕೋಲ್ಡು ಕಮ್ಮಿ ಆಗುತ್ತೆ. ಇದು 2 ಕುದಿ ಆಗಿದೆ. ಈಗ ಇದನ್ನ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಶುಂಠಿ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ಕೆಮ್ಮು, ಶೀತ, ತಲೆನೋವು ತುಂಬಾ ಕಮ್ಮಿ ಆಗುತ್ತೆ. ನೋಡಿದ್ರಲ್ಲ, ಒಂದು ಹೆಲ್ತಿ ಶುಂಠಿ ಕಷಾಯ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ, ಸಿಂಪಲ್ ಆಗಿ ಕ್ವಿಕ್ ಆಗಿ ಶುಂಠಿ ಕಷಾಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದೇ ರೀತಿ ಸಿಂಪಲ್ ರೆಸಿಪಿಗಾಗಿ ಹಂಸಸ್ ಕಿಚನ್ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.